ಇದೆಲ್ಲ ಈ ಚುನಾವಣೆ ಸಂದರ್ಭದಲ್ಲಿ ಈ ಬಣ್ಣ ಬಣ್ಣದ ಜಾಹೀರಾತು ಕೊಟ್ಟು ನೋಡಿದೆ ಕೊಟ್ಕೊಂಡಿದ್ದೀರಿ ಏನು ಎರಡು ಬಜೆಟ್ನಲ್ಲೂ ಸರ್ವರ ಐತ ಎರಡು ಬಜೆಟ್ ಕೊಟ್ಟು ಸರ್ವರ ಐತ ಕೊಟ್ಕೊಂಡಿದ್ದಾರೆ ಇಲ್ಲಿ ಇವತ್ತು ಮೊದಲು ನಾಡಿನ ಜನತೆಯ ತೆರಿಗೆ ದುಡ್ಡು ಏನು ಲೂಟಿ ಆಗ್ತಾ ಇದೆ ಸಮರ್ಪಕವಾಗಿ ಯೋಜನೆಗಳಿಗೆ ಅನುಷ್ಠಾನಕ್ಕೆ ಬರ್ತಾ ಇಲ್ಲ ಒಬ್ಬೊಬ್ಬ ಬಿಜೆಪಿ ಶಾಸಕರು ಇವತ್ತು ಯಾವ ಮಟ್ಟಕ್ಕೆ ಇವತ್ತು ಅಭಿವೃದ್ಧಿ ಹೆಸರಿನಲ್ಲಿ ಹಣ ದೋತ್ತಾ ಇದ್ದಾರೆ ನಾನು ಹೇಳೋದಲ್ಲ ಇದು ಬಿಜೆಪಿಯ ಹಾಲಿ ಶಾಸಕರುಗಳೇ ಹೇಳಿಕೆ ಕೊಡ್ತಾರೆ ಅವರ ಮೇಲೆ ಆಕ್ಷನ್ ತಗೊಳ್ಳಲ್ಲ ಪ್ರತಿನಿತ್ಯ ಯತ್ನಾಳ್ ಅವರ ಹೇಳಿಕೆ ಅದ್ಯಾರ ಗೂಳಿಯಟ್ಟಿ ಶೇಖರ್ ಮೊನ್ನೆ ಯಾವುದೋ ನೀರಾವರಿ ಇಲಾಖೆ ಟೆಂಡರ್ ಬಗ್ಗೆ ಎಷ್ಟು ಸಾವಿರ ಕೋಟಿ ಅಕ್ರಮ ಅಂತ ಹೇಳಿಕೆ ಕೊಟ್ಟರು ಅದಕ್ಕೇನಾದರೂ ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟರಾ ಇಲ್ಲ ಅದು ಯಾರೋ ನಕಲಿ ಶಾಮ ಬರ್ತಾರಲ್ಲ ಇಲ್ಲಿ ಇಲ್ಲ ಓಡಾಡ್ತಾ ಇರಬೇಕು ಇಲ್ಲಿ ಬಂದು ನಮ್ಮ ನಕಲಿ ಶಾಮ ಮಂಗಳೂರಿನವರು ಹೇ ಹೇ ಅಂತ ಬರ್ತಾರೆ ಇಲ್ಲೊಬ್ಬರು ಪಾರ್ಟಿ ಅಧ್ಯಕ್ಷರು ಬೇರೆ ಅಯ್ಯೋ ಅಭಿವೃದ್ಧಿ ಬಗ್ಗೆ ಮಾತಾಡಬೇಡಿ ಅದೆಂತ ಲವ್ ಜಿಯಾದ್ ಬಗ್ಗೆ ಮಾತಾಡಿ ಗುಂಡಿ ಬಗ್ಗೆ ಯಾಕೆ ಚರ್ಚೆ ಮಾಡ್ತೀರಿ ಇದನ್ನು ಹೇಳಿಕೆ ಕೊಡ್ತಕ್ಕಂಥ ಅಧ್ಯಕ್ಷ ಅವ್ರಿಗೇನಾದರೂ ಆ ಅಧ್ಯಕ್ಷ ಸ್ಥಾನದ ಗೌರವ ಇದ್ದರೆ ಆ ಬಿ ಜೆ ಪಿ ಶಾಸಕರುಗಳು ಕೆಲವು ಹೇಳಿಕೆ ಕೊಟ್ಟರಲ್ಲ ಹಾಗಾಗ್ತಕ್ಕಂಥ ನಿಮಗೆ ಶಕ್ತಿನೂ ಇಲ್ಲ ನಿಮಗೆ ನೀವು ರಾಜ್ಯ ಕಟ್ತೀರಾ ಪ್ರಹ್ಲಾದ್ ಜೋಶಿ ಮುಖ್ಯಮಂತ್ರಿಯ ಸ್ಥಾನ ಮಂತ್ರಿ ಸ್ಥಾನ ಹರಾಜಿಗಿಟ್ಟಿದ್ದೇವೆ ಅಂತೇಳಿ ಹೇಳಿಕೆ ಕೊಟ್ಟಂಥವ್ರನ್ನ ಆಲಿಂಗಿಸ್ಕೊತೀರಲ್ಲಪ್ಪ ಬಿ ಜೆ ಪಿ ಪಕ್ಷದಲ್ಲಿ ಮುಖ್ಯಮಂತ್ರಿ ಸ್ಥಾನ ಇಷ್ಟು ಸಾವಿರ ಕೋಟಿಗೆ ಹರಾಜಿಗಿದೆ ಆಲಂಗಿಸ್ಕೊತೀರಿ ಅವ್ರನ್ನ ಹೇಳಿದ್ರಿ ಕಾಂಗ್ರೆಸ್ ಸರ್ಕಾರದ ರೀಡು ಪ್ರಕರಣ ಮೂರುವರೆ ವರ್ಷ ಇದ್ರಲ್ಲ ಯಾಕಪ್ಪ ಅದು ಹೊರಗಡೆ ತೆಗಲಿಲ್ಲ ಈಗ ಚುನಾವಣೆ ಸಂದರ್ಭದಲ್ಲಿ ಎರಡು ರಾಷ್ಟ್ರೀಯ ಪಕ್ಷಗಳು ಈ ನಾಡಿನ ಸಂಪತ್ತನ್ನು ಲೂಟಿ ಮಾಡಿ ನಾನು ಹತ್ತಾಗ ಮಾಡ್ತೀನಿ ನೀನು ಹೊಡೆದಾಗ ಮಾಡು ಇಷ್ಟೇ ತಾನೆ ನಿಮ್ಮದು ನೀವು ನನ್ನೂ ಕೇಳ್ಬೋದು ನೀವು ಇದ್ರ ಅವ್ರ ಜೊತೆ ನಾನು ಆ ಭ್ರಷ್ಟಾಚಾರದ ಬಗ್ಗೆ ಇನ್ನೂ ಚರ್ಚೆ ಮಾಡಿಲ್ಲ ಜನತೆ ನನಗೆ ಭ್ರಷ್ಟಾಚಾರದ ವಿರುದ್ಧ ಕಠಿಣವಾದಂಥ ನಿಲುವು ಯಾಕೆ ತಗೋಬೇಕು ಅಂತ ಹೇಳಿ ನನಗೆ ಇನ್ನೂ ಶಕ್ತಿ ಕೊಟ್ಟಿಲ್ಲ ಆ ಶಕ್ತಿ ಕೊಟ್ಟಾಗ ಅದ್ರ ಬಗ್ಗೆ ಮಾತಾಡ್ತೀನಿ ಈ ರಾಜ್ಯದಲ್ಲಿ ನಾಡಿನ ಜನತೆಯ ಸಂಪತ್ತು ಯಾವ ರೀತಿ ಲೂಟಿ ಆಗಿದೆ ಅದಕ್ಕೆ ಯಾವ ರೀತಿ ಒಂದು ಸರ್ಕಾರದ ನಿಲುವಿರಬೇಕು ಆ ನಿಲುವನ್ನು ನಾನು ಪ್ರಕಟ ಮಾಡಬೇಕಾದ್ರೆ ಜನತಾದಳ ಇವತ್ತು 123 ಗುರಿ ಇಟ್ಟೇ ನೋಡಿದ್ದೇನೆ ಅದು ಬಂದಾಗ ಹೇಳ್ತೀನಿ ಈ ರಾಜ್ಯ ಏನಾಗಿದೆ ಈ ರಾಜ್ಯದ ಸಂಪತ್ತು ಯಾರ್ಯಾರ ಕೈನಲ್ಲಿದೆ ಚರ್ಚೆ ಮಾಡೋಣ ಎರಡು ರಾಷ್ಟ್ರೀಯ ಪಕ್ಷಗಳ ಬಗ್ಗೆ